ನಾನು ನಿಮ್ಮ ಕನ್ನಡ ಗೆಳತಿ ಜ್ಯೋತಿ. ಲರ್ನ್ ಕನ್ನಡ ಗುರು ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮುಖಾಂತರ ನಾವು ಸಮಾನಾರ್ಥಕ ಶಬ್ದಗಳನ್ನು ತಿಳಿದುಕೊಳ್ಳೋಣ. ಸಮಾನಾರ್ಥಕ ಅಂದರೆ ಸಮಾನವಾದ ಅರ್ಥವುಳ್ಳ ಪದಗಳು. ಅಂದರೆ ಒಂದೇ ಪದವನ್ನು ನಾವು ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತೇವೆ, ಆದರೆ ಅರ್ಥ ಮಾತ್ರ ಒಂದೇ ಇರುತ್ತೆ. ಸಮಾನಾರ್ಥಕ ಅಂದರೆ ಸಮಾನವಾದ ಅರ್ಥವುಳ್ಳ ಪದಗಳನ್ನು ನಾವು ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಮೊದಲನೇ ಪದ ಅಕ್ಕರ. ಅಕ್ಕರ ಪದಕ್ಕೆ ಸಮಾನಾರ್ಥಕ ಪದ ಅಕ್ಷರ, ಪ್ರೀತಿ, ಒಲವು. ಆನಂತರ ಅಗ್ನಿ, ಅವಳ, ಪಾವಕ, ಬೆಂಕಿ, ವೈಶ್ವಾನರ, ಜಾತವೇದ. ಅಡವಿ, ಅರಣ್ಯ, ಕಾನನ, ಬನ, ಕಾಂತಾರ, ಬಿಪಿನ, ಕಾಡು. ಆನಂತರ ಅಮೃತ. ಅಮೃತಕ್ಕೆ ಸಮಾನವಾದ ಪದಗಳು ಸುಧೇ, ಪೀಯೂಷ, ಸೋಮ, ಮಧು. ಅಶ್ವ, ಅಶ್ವ, ಕುದುರೆ, ಹಯ, ಹರಿ, ತುರಗ, ಸೈಂಧವ, ತುಷಾರ, ವಾಜಿ. ಅಸುರ. ಅಸುರ ಪದಕ್ಕೆ ಸಮಾನಾರ್ಥಕ ಪದ ದಾನವ, ದೈತ್ಯ, ಧನುಜ, ರಾಕ್ಷಸ, ನಿಶಾಚರ, ಖಳ. ಆನಂತರ ಅಂಬರ. ಅಂಬರಕ್ಕೆ ಆಕಾಶ, ಬಟ್ಟೆ, ವಸ್ತ್ರ, ವಸನ. ಆನಂತರ ಆಕಾಶ. ಆಕಾಶಕ್ಕೆ ಆಗಸ, ಗಗನ, ದಿವ, ನಭ, ಅಂತರಿಕ್ಷ, ಯೂಮ, ಅಂಬರ, ಮುಗಿಲು. ಆನೆ. ಆನೆಗೆ ಸಮಾನಾರ್ಥಕ ಪದಗಳು ಗಜ, ದಂತಿ, ಹಸ್ತಿ, ಕುಂಜರ, ಹಿಭ, ಕರಿ. ಆನಂದ. ಆನಂದಕ್ಕೆ ಸಮಾನಾರ್ಥಕ ಪದಗಳು ಆಮೋದ, ಉಲ್ಲಾಸ, ಮೋದ, ಪ್ರಮೋದ, ಗೆಲುವು, ಹರ್ಷ, ಸಂತೋಷ, ಹಿಗ್ಗು, ಉತ್ಸಾಹ, ನಲಿವು, ಹುಮ್ಮಸ್ಸು. ಇಂದ್ರ. ಪುರಂದರ, ಸಚಿಪತಿ, ಮೇಘವಾಹನ, ಮಹೇಂದ್ರ, ದೇವರಾಜ, ಸಹಸ್ರನಯನ, ವಜ್ರ. ಇವು ಇಂದ್ರ ಪದಕ್ಕೆ ಸಮಾನಾರ್ಥಕ ಪದಗಳು. ಆನಂತರ ಇಚ್ಛೆ. ಇಚ್ಛೆಗೆ ಸಮಾನಾರ್ಥಕ ಪದ ಕಾಮನೆ, ಅಭಿಲಾಷೆ, ಆಕಾಂಕ್ಷೆ, ಆಪೇಕ್ಷೆ. ನಂತರ ಈಶ್ವರ. ಈಶ್ವರಗೆ ಸಮಾನಾರ್ಥಕ ಪದ ಪರಮಾತ್ಮ, ಈಶಾ, ಜಗದೀಶ, ಅಗೋಚರ, ಪರಮೇಶ್ವರ. ಊರ್ಮಿ. ಸಮಾನಾರ್ಥಕ ಪದ ಅಲೆ, ತೆರೆ, ಪ್ರವಾಹ, ಹಸಿವು, ಉಂಗುರ, ಉಕ್ಕುವಿಕೆ, ನೆರಿಗೆ. ಒಡೆಯ. ಒಡೆಯಗೆ ಸಮಾನಾರ್ಥಕ ಪದಗಳು ಸ್ವಾಮಿ, ವಲ್ಲಭ, ನಾಥ, ಅಧಿಪತಿ, ಇಂದ್ರ, ಈಶ್ವರ. ಕದಳಿ. ಕದಳಿ ಪದಕ್ಕೆ ವಿರುದ್ಧ ಸಮಾನಾರ್ಥಕ ಪದಗಳು ಬಾಳೆ, ರಂಭ, ಭಾನುಫಲ. ಆನಂತರ ಕಮಲ. ಕಮಲಕ್ಕೆ ಸಮಾನಾರ್ಥಕ ಪದಗಳು ತಾವರೆ, ಅಂಬುಜ, ಅರವಿಂದ, ಕಂಜ, ಕುಮುದ, ಜಲಜ, ನಲಿನ, ನೀರಜ, ಪಂಕಜ, ಅಂಬೋಜ, ಸರೋಜ, ಶತಪತ್ರ, ವನಜ, ವಾರಿಜ, ಅಜ್ಜ, ರಾಜೀವ. ಕಣ್ಣು ಪದಕ್ಕೆ ಸಮಾನಾರ್ಥಕ ಪದ ನೇತ್ರ, ನಯನ, ಲೋಚನ, ಅಂಬಕ, ಅಕ್ಷಿ, ಚಕ್ಷು. ಕಾಂತಿ. ಕಾಂತಿ ಪದಕ್ಕೆ ಸಮಾನಾರ್ಥಕ ಪದಗಳು ಹೊಳಪು, ಪ್ರಕಾಶ, ಪ್ರಭೆ, ಬೆಳಕು, ದೀಪ್ತಿ, ಓಜಸ್ಸು, ತೇಜಸ್ಸು. ಆನಂತರ ಕಾಮದೇವ. ಮದನ, ಮನೋಜ, ಅನಂಗ, ಮಾರ, ಮನ್ಮಥ, ರತಿಪತಿ, ಮಕರ, ಧ್ವಜ, ಮನಸಿಜ, ಪಂಚಶರ, ಕಂದರ್ಪ. ಕಾಮನ ಬಿಲ್ಲುಗೆ ಸಮಾನಾರ್ಥಕ ಪದಗಳು ಕಾಮನ ಬಿಲ್ಲು, ಗಗನಚಾಪ, ಇಂದ್ರಧನು, ಇಕ್ಷುಚಾಪ, ಇಂದ್ರಚಾಪ. ಕಿರಣ. ಕಿರಣ ಪದಕ್ಕೆ ಸಮಾನಾರ್ಥಕ ಪದ ರಶ್ಮಿ, ಅಂಶು, ಮರೀಚಿ, ಮಮೂಖ. ಕುಮುದಿನಿ. ಕುಮುದಿನಿ ಪದಕ್ಕೆ ಸಮಾನಾರ್ಥಕ ಕುಮುದ, ನಳಿನಿ, ಇಂದು ಕಮಲ. ಕೃಷ್ಣ.
ಕೃಷ್ಣ ಪದಕ್ಕೆ ಸಮಾನಾರ್ಥಕ ಪದಗಳು ಶ್ಯಾಮ, ಮಾಧವ, ಮುರಾರಿ, ಮಧುಸೂದನ, ಮೋಹನ. ಕೋಗಿಲೆಗೆ ಸಮಾನಾರ್ಥಕ ಪದಗಳು ಕೋಗಿಲೆ, ಪಿಕ, ವನಪ್ರಿಯ, ವನಪ್ರಿಯ. ನಂತರ ವಸಂತ, ವಸಂತದೂತ, ಕಾಕಪಾಳಿ, ಪರಭೃತ, ದ್ವಿಜಶುಕ, ಕೀರ, ಗಿಣಿ, ಪಂಡಿತ, ವಕ್ಕಿ. ಗಂಗಾ ಪದಕ್ಕೆ ಸಮಾನಾರ್ಥಕ ಪದಗಳು ಗಂಗಾ, ಭಾಗೀರಥಿ, ಜಾಹ್ನವಿ, ಮಂದಾಕಿನಿ, ದೇವನದಿ, ತ್ರಿಪದಗ ಇತ್ಯಾದಿ. ನೆಕ್ಸ್ಟ್ ಗಣೇಶ ಪದಕ್ಕೆ ಸಮಾನಾರ್ಥಕ ಪದಗಳು ಗಜಾನನ, ಗಣಪತಿ, ವಿನಾಯಕ, ಲಂಬೋದರ, ಏಕದಂತ, ಗೌರಿನಂದನ, ಮೂಷಕ ವಾಹನ, ವಕ್ರತುಂಡ ಇತ್ಯಾದಿ. ನಂತರ ಗರುಡ, ಗರುಡಗೆ ಸಮಾನಾರ್ಥಕ ಪದಗಳು ಕಗೇಶ, ಪನ್ನಗಾಶನ, ಪನ್ನಗಾರಿ, ಉರಗಾರಿ, ವಿಷ್ಣುರಥ. ಚತುರ ಪದಕ್ಕೆ ಸಮಾನಾರ್ಥಕ ಪದಗಳು ನಿಪುಣ, ದಕ್ಷ, ಪ್ರವೀಣ. ಚಂದ್ರ, ಚಂದ್ರಗೆ ಸಮಾನಾರ್ಥಕ ಪದಗಳು ಶಶಿ, ರಜನೀಶ, ಮೃಗಾಂಕ, ಇಂದು, ಉಡುಪ, ತಾರಾಪತಿ, ಸೋಮ, ಹಿಮಾಂಶು, ತಿಂಗಳು. ಜಲ, ಜಲಕ್ಕೆ ಸಮಾನಾರ್ಥಕ ಪದಗಳು ನೀರು, ಸಲಿಲ, ಅಂಬು, ತೋಯ, ವಾರಿ, ಪಯ, ಉದಕ. ಆನಂತರ ಜಲಪಾತ ಪದಕ್ಕೆ ಸಮಾನಾರ್ಥಕ ಪದಗಳು ನಿರ್ಜರ, ಧಬೆ ಧಬೆ, ಧಬೆ ಧಬೆ ದಾರಿ, ಪ್ರಪಾತ, ಭೃಗು ಜಲ, ತಡಸಲು, ಹಬ್ಬಿ. ಜಿಹ್ವ, ಜಿಹ್ವ ಅಂದರೆ ನಾಲಿಗೆ, ರಸಜ್ಞ. ಆನಂತರ ದಾಸ, ದಾಸ ಪದಕ್ಕೆ ಸಮಾನಾರ್ಥಕ ಸೇವಕ, ಅನುಚರ, ಭೃತ್ಯ, ಪರಿಚಾರಕ, ನೌಕರ. ದರಿದ್ರ ಪದಕ್ಕೆ ಸಮಾನಾರ್ಥಕ ಪದಗಳು ನಿರ್ಧನ, ಧೀನ. ನಂತರ ದೇವರು ಪದಕ್ಕೆ ಸಮಾನಾರ್ಥಕ ಈಶ್ವರ, ವಿಭು, ವಿಶ್ವಂಬರ, ನಿರಂಜನ, ನಿಸ್ಸೀಮ, ಭವದೂರ, ವಾಮ, ವಾಚಾಮಗೋಚರ, ಅಗೋಚರ. ನಂತರ ದಿನ ಪದಕ್ಕೆ ಸಮಾನಾರ್ಥಕ ದಿವಸ, ವಾಸರ, ದಿವ, ವಾರ. ನಂತರ ದುಂಬಿ ಪದಕ್ಕೆ ಸಮಾನಾರ್ಥಕ ಭ್ರಮರ, ಗುಂಗಿ ಹುಳ, ಧನು, ಪಿನಾಕ, ಸಾರಂಗ. ನಂತರ ನದಿ, ನದಿಗೆ ಸಮಾನಾರ್ಥಕ ಸರಿತ, ಸಳಿಲ, ತಟನಿ, ತಟಿನಿ, ತರಂಗಿಣಿ, ಕಲ್ಲೋಳಿನಿ. ನವ ಪದಕ್ಕೆ ನವೀನ, ಅಭಿನವ, ನವ್ಯ, ನೂತನ, ವಸತಾದ. ನಾಶ, ಅಂತ್ಯ, ಅವಸಾನ, ಸಮಾಪ್ತಿ, ಧ್ವಂಸ, ಸಂಹಾರ. ನಿತ್ಯ, ನಿತ್ಯ ಪದಕ್ಕೆ ಸಮಾನಾರ್ಥಕ ನಿರಂತರ, ಶಾಶ್ವತ, ಅಮರ, ಪ್ರತಿದಿನ. ನೀರು, ನೀರಿಗೆ ಉದಕ, ಜಲ, ತೋಯ, ಪಯ, ಸಲಿಲ, ಅಪ್ಪು, ಅಂಬು. ಪಕ್ಷಿ ಪದಕ್ಕೆ ಸಮಾನಾರ್ಥಕ ಕಗ, ದ್ವಿಜ, ವಿಹಗ, ವಿಹಂಗ, ವಿಹಂಗಮ, ಖೇಚರ, ನಭಚರ. ಪತ್ನಿ, ಭಾರ್ಯ, ಕಾಂತೆ, ಅರ್ಧಾಂಗಿಣಿ, ವಾಮ, ಸಹಚರಿ, ಪ್ರಿಯೆ, ಗೃಹಿಣಿ. ಪವನಗೆ ಸಮಾನಾರ್ಥಕ ಗಾಳಿ, ಮಾರುತ, ವಾಯು, ಸಮೀರ, ಅನಿಲ, ವಾತ, ಪ್ರಭಂಜನ. ನಂತರ ಪವಿತ್ರ ಪದಕ್ಕೆ ಸಮಾನಾರ್ಥಕ ನಿರ್ಮಲ, ಪುನೀತ, ಪಾವನ, ವಿಮಲ, ಅಮಲ, ಶುಚಿ. ಪಾಪ ಪದಕ್ಕೆ ಸಮಾನಾರ್ಥಕ ಅಘ, ಅಧರ್ಮ, ಕುಕರ್ಮ, ಕುಕೃತ್ಯ, ಪಾತಕ, ಕಲುಷ,
ಕಲ್ಮಷ, ನಂತರ ಪುತ್ರ. ಪುತ್ರ ಪದಕ್ಕೆ ಸಮಾನಾರ್ಥಕ ತನಯ, ಸುತ, ಆತ್ಮಜ, ನಂದನ, ಮಗ, ಅಂಗಜ. ಶರೀರ ತನು, ದೇಹ, ವಪು, ಅಂಗ, ಕಾಯ. ಶತ್ರು, ಶತ್ರುಗೆ ಸಮಾನಾರ್ಥಕ ರಿಪು, ವೈರಿ, ಅರಿ, ವಿರೋಧಿ, ಪಕ್ಷಿ. ಆನಂತರ ಶ್ವೇತ, ಸಮಾನಾರ್ಥಕ ಶುಭ್ರ, ಧವಳ, ಉಜ್ವಲ, ಬಿಳುಪು. ಆನಂತರ ಸಂಕಲ್ಪ, ಸಮಾನಾರ್ಥಕ ಪ್ರತಿಜ್ಞೆ, ನಿಶ್ಚಯ, ವ್ರತ, ಪಣ. ಸಮುದ್ರಕ್ಕೆ ಸಮಾನಾರ್ಥಕ ಸಾಗರ, ಕಡಲು, ಶರದಿ, ಅಂಬುದಿ, ಅಂಬೋದಿ, ಅಬ್ಜಿ. ನಂತರ ಉದದಿ, ಜಲದಿ, ವಾರಧಿ, ರತ್ನಾಕರ, ಪಯೋಧಿ, ಸಿಂಧು. ಸಮ್ಮಾನ, ಸಮ್ಮಾನಗೆ ಆದರ, ಪ್ರತಿಷ್ಠೆ, ಮಾನ, ಗೌರವ, ಮರ್ಯಾದೆ. ಸರ್ಪ, ಸರ್ಪಗೆ ಸಮಾನಾರ್ಥಕ ಅಹಿ, ಪನ್ನಗ, ನಾಗ, ಬ್ಯಾಲ, ಭುಜಂಗ, ಸರೀಸೃಪ, ವಿಷಧರ. ಸಿಂಹ, ಕೇಸರಿ, ಶಾರ್ದೂಲ, ಮೃಗರಾಜ, ಮೃಗೇಂದ್ರ. ಹಂಸ, ಮರಾಲ, ಮಾನಸ, ರಾಜಹಂಸ, ಕಲಹಂಸ, ಜೀವಾತ್ಮ, ಯತಿ ಇತ್ಯಾದಿ.